ಕೊರಗಜ್ಜನ ಕುರಿತಾದ ಬಹುಭಾಷಾ ಚಿತ್ರ ಕರಿಹೈದ ಕರಿಯಜ್ಜದ ಯಶಸ್ಸಿಗೆ ಕಲ್ಲಾಪು ಬುರ್ದುಗುಳಿಯ ಕೊರಗಜ್ಜ ಗುಳಿಗಜ್ಜ ಉದ್ಭವ ಶಿಲೆಯ ಆದಿ ಸ್ಥಳಕ್ಕೆ ಭೇಟಿ ನೀಡಿದ ನಟಿಯರಾದ ಭವ್ಯ ಶ್ರುತಿ ಮತ್ತು ಚಿತ್ರತಂಡವು ಗುಳಿಗನಿಗೆ ಹರಕೆಯ ಹುಂಜವನ್ನು ಸಮರ್ಪಿಸಿದೆ. ತ್ರಿವಿಕ್ರಮ ಸಪಲ್ಯ ಅವರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸುತ್ತಿರುವ ಕರಿಹೈದ ಕರಿಯಜ್ಜ ಚಿತ್ರದ ಚಿತ್ರೀಕರಣ ಆರಂಭದಲ್ಲಿ ನಿರ್ದೇಶಕರಾದ ಸುಧೀರ್ ರಾಜ್ ಊರ್ವ ಅವರ ಸಲಹೆಯಂತೆ ಬುರ್ದುಗಳಿ ಕ್ಷೇತ್ರದ ಗುಳಿಗಜ್ಜನಿಗೆ ಹುಂಜ ಮತ್ತು ಮಂಗಳೂರಿನ ನಂದಿಗುಡ್ಡಿಯ ಕೊರಗಜ್ಜನ ಕ್ಷೇತ್ರದಲ್ಲಿ ಕೋಲ ಸೇವೆ ನೀಡುತ್ತೇನೆಂದು ಹರಕೆ ಹೊತ್ತಿದ್ದರಂತೆ. ಅದರಂತೆ ಬುರ್ದುಗಳಿ ಕ್ಷೇತ್ರಕ್ಕೆ ಹುಂಜವನ್ನು ಹರಕೆ ನೀಡಿದ್ದು ಗುಳಿಗ ಕೊರಗಜ್ಜನ ಉದ್ಭವ ಶಿಲೆ ಸಮ್ಮುಖದಲ್ಲಿ ಚಿತ್ರತಂಡದವರು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಚಿತ್ರದಲ್ಲಿ ಪ್ರಮುಖ ಪಾತ್ರ ಮಾಡಿರುವ 90ರ ದಶಕದ ಜನಪ್ರಿಯ ನಾಯಕಿ ನಟಿಯರಾದ ಭವ್ಯ ಮತ್ತು ಶ್ರುತಿಯವರು ಕೊರಗಜ್ಜ ಗುಳಿಗಜ್ಜನಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದರು. ನಟಿ ಭವ್ಯ ಅವರ ಜನ್ಮದಿನ ಸಂದರ್ಭದಲ್ಲಿ ಕೊರಗಜ್ಜನ ಕ್ಷೇತ್ರಕ್ಕೆ ಮೊದಲ ಬಾರಿ ಅವರು ಭೇಟಿ ನೀಡಿದ್ದು ನಿಜಕ್ಕೂ ನನಗೆ ಸಿಕ್ಕಿದ ಭಾಗ್ಯ ಎಂದು ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದರು. ಕರಿಹೈದ ಕರಿಯಜ್ಜ ಚಿತ್ರದ 99% ಚಿತ್ರೀಕರಣ ಸಂಪೂರ್ಣಗೊಂಡಿದ್ದು ಏಪ್ರಿಲ್ ಮೇ ತಿಂಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ತುಳು ಕನ್ನಡ ಮಲಯಾಳಂ ಭಾಷೆಗಳಲ್ಲಿ ಚಿತ್ರ ಮೂಡಿಬರಲಿದೆ. ದಕ್ಷಿಣ ಕನ್ನಡದ ಮಡಂತ್ಯಾರ್ ಸೋಮೇಶ್ವರ ಉಳ್ಳಾಲ ಪ್ರದೇಶಗಳಲ್ಲಿ ಚಿತ್ರೀಕರಣ ನಡೆದಿದ್ದು ಕೊರಗಜ್ಜನ 800 ವರ್ಷಗಳ ಐತಿಹ್ಯದ ಕಥೆಯನ್ನೇ ಚಿತ್ರದಲ್ಲಿ ಅಳವಡಿಸಲಾಗಿದೆ ಎಂದು ನಿರ್ಮಾಪಕರಾದ ತ್ರಿವಿಕ್ರಮ ಸಫಲ್ಯ ಹೇಳಿದ್ದಾರೆ. ನಟಿ ಶ್ರುತಿಯವರ ಸುಪುತ್ರಿ ಗೌರಿ ಚಿತ್ರತಂಡದ ಜೊತೆಯಲ್ಲಿದ್ದರು. ಬಳಿಕ ಚಿತ್ರತಂಡವು ನಂದಿಗುಡ್ಡೆ ಕೊರಗಜ್ಜನ ಹರಕೆಯ ಕ್ಷೇತ್ರಕ್ಕೆ ಹರಕೆಯ ಕೋಲ ನೀಡಲು ತೆರಳಿದೆ. ಚಿತ್ರ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಗ್ರೇಸ್ ಆಫ್ ಕೊರಗಜ್ಜ ನನ್ನ ವಿಶೇಷ ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ ದ ಬೆಸ್ಟ್. ಸಾಧಾರಣ 2 ವರ್ಷದ ಸತತ ಪ್ರಯತ್ನದಿಂದ ನಮ್ಮ ಸುಧೀರ್ ರಾಜ್ರವರು ಇದು ಈ ಕರಿಹೈದ ಕರಿಯಜ್ಜ ಪಿಕ್ಚರ್ನ ಇದು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸ್ಟೇಜಲ್ಲೂ ನಮಗೆ ಆ ಕೊರಗಜ್ಜ ತುಂಬಾ ಇದು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಈ ಇದರಲ್ಲಿ ಸಾಧಾರಣ 800 ವರ್ಷದ ಇತಿಹಾಸ ಇದೆ ಈ ಕೊರಗಜ್ಜ ಫಿಲ್ಮ್ಗೆ. ಇದನ್ನು ಮಾಡೋದು ತುಂಬ ಕಷ್ಟಕರ ಆಗಿತ್ತು. ಆದರೂ ಆ ಕೊರಗಜ್ಜದೇವ ನಮಗೆ ಕೋಲ ಫಸ್ಟಿಗೆ ಪ್ಲ್ಯಾನ್ ಮಾಡಿದ್ದು ಅದರ ಥರನೇ ಸ್ಮೂತ್ ಆಗಿ ನಡೆದೋಯ್ತು ಅಂತ ಹೇಳಿದ್ರೆ ಈಚೆ ಆಯಿತು. ಯಾವ ಭಾಷೆಯಲ್ಲಿ ಬರ್ತಾ ಉಂಟು? ಇದರಲ್ಲಿ ತುಳು ಕನ್ನಡ ಮತ್ತು ಮಲಯಾಳಂ ಭಾಷೆಯಲ್ಲಿ ಬರ್ತಾ ಇದೆ. ಸಾಧಾರಣ 99% ಇದು ಮುಗಿದೋಗಿದೆ, ಶೂಟಿಂಗ್ ಮುಗಿದೋಗಿದೆ. ಇನ್ನು ಹಾರ್ಡ್ಲಿ 2-3 ದಿನ ಶೂಟಿಂಗ್ ಪೆಂಡಿಂಗ್ ಇದೆ. ಅದು ಇನ್ನೇನು ಇನ್ನೊಂದು 4-5 ದಿನದಲ್ಲಿ ಮುಗಿದೋಗ್ಬಿಡುತ್ತೆ. ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಒಂದು 4-5 ತಿಂಗಳು ಇರುತ್ತೆ. ಅದಾದಮೇಲೆ ಮೋಸ್ಟ್ಲಿ ಬೈ ಏಪ್ರಿಲ್ ಅಥವಾ ಮೇ ರಿಲೀಸಿಗೆ ರೆಡಿ ಆಗ್ತಾ ಇದೆ. ಲೊಕೇಶನ್ ಎಲ್ಲ ದಕ್ಷಿಣ ಕನ್ನಡ, ಬಂಗಾಡಿ, ಮಡಂತ್ಯಾರ್, ಸೋಮೇಶ್ವರ, ಉಳ್ಳಾಲ, ಇದೆಲ್ಲ ಲೊಕೇಶನ್.